ಚಂದಮಾಮದ ನವಗಿರಿನಂದ ಅವರದು ಜಡೆಯ ಹಾಡು ಅಂತ ಒಂದು ಕವನ ಇದೆ. ಈ ಕಾಲದಲ್ಲಿ ಯಾರೂ ಜಡೆನೇ ಹಾಕ್ಕೊಳ್ಳಲ್ಲ. ಜಡೆ ಹಾಕೋದ್ರಲ್ಲೂ ಒಂದು ಸೊಬಗಿದೆ ಅನ್ನೋ ಥರ ನನಗನ್ನಿಸ್ತು. ಈಗ ಸ್ವಲ್ಪ ಇದನ್ನು ಹೇಳೋಣ. ಈಗ ಜಡೆ ಹಾಕೋದ್ರಲ್ಲಿ ಒಂದು ಸೊಬಗಿದೆ, ಅದಕ್ಕೊಂದು ಸೌಂದರ್ಯ ಇದೆ ಅನ್ನೋದನ್ನು ಹೇಳಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಾನು ಈ ಕವನವನ್ನು ಓದೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಜಡೆ ಹಾಕೊಳ್ಳೋ ಪದ್ಧತಿ ಹೇಗೆ ಏನು ಅಂತೆಲ್ಲ ಒಂಥರ ತುಂಬ ಚೆನ್ನಾಗಿದೆ. ಜಡೆಯನ್ನು ಹೆಣೆವ ಗೆಳತೀರ, ಅಡಿಗಳ ನಿಡುವ ಬನ್ನೀರ, ಮಲ್ಲಿಗೆ ಸಂಪಿಗೆ ಸೇವಂತಿ, ಸುಳ್ಳಿ ಜಾಜಿ ಇರುವಂತಿ, ಹೂಗಳ ತೋಟವ ಬೆಳೆಸೋಣ, ಹೂವಿನ ದಂಡೆ ಮುಡಿಯೋಣ. ಜಡೆ ಹಾಕ್ಕೊಂಡು ಹೂ ಮುಡ್ಕೊಳ್ಳೋದು ಪದ್ಧತಿ ತಾನೇ, ಅದಕ್ಕೆ ಇದೆಲ್ಲ ಹೂವಿನ ವರ್ಣನೆ ಆಯಿತು. ಒಂದು ದಂಡೆ ಮಾಡಿ ಜಡೆ ಹಾಕ್ಕೊಂಡು ಮುಡ್ಕೊಳ್ಳೋದು ಇದರದ್ದು ತಾತ್ಪರ್ಯ ಹೇಗೆ ಅಂತ. ಮುಳುಗಿ ಮಿಂದು ಶುಚಿಯಾಗಿ, ಒಣಗಿಸಿ ಕೂದಲು ಬಿಡುವಾಗಿ, ಎಣ್ಣೆ ತೀಡಿ ಮಿದುವಾಗಿ, ಹಣಿಗೆಲಿ ಬಾಚಿ ನಯವಾಗಿ. ಮೊದಲು ಸ್ನಾನ ಮಾಡಬೇಕು, ಆಮೇಲೆ ತಲೆ ಒರೆಸ್ಕೋಬೇಕು, ಅದನ್ನೆಲ್ಲ ಒಣಗಿಸ್ಕೋಬೇಕು ತಲೆನ. ಆಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಬಾಚಣಿಗೆ ತಗೊಂಡು ಬಾಚ್ಕೋಬೇಕು. ಕಣಕಡ ಕೈಯ ಬಳೆಯಲೆಗೆ, ವನಿತೆಗೆ ತನುವಿಗೆ ಚುರುಕಾಗೆ, ಮನೆಗೆಲಸಂಗಳು ಬಿಡುವಾಗೆ, ಹೆಣೆಯುವ ನಾವು ಜಡೆಯನ್ನು ಹೀಗೆ. ಎಲ್ಲ ಕೆಲಸ ಮುಗಿದ್ಮೇಲೆ ತಾನೇ, ಊಟ ತಿಂಡಿ ಎಲ್ಲ ಆದಮೇಲೆ ಬಂದು ಆರಾಮಾಗಿ ಕೂತ್ಕೊಂಡು ಎಣ್ಣೆ ಬಾಚಣಿಗೆ ಎಲ್ಲ ಇಟ್ಕೊಂಡು ಜಡೆ ಹಾಕ್ಕೊಳ್ಳೋದಕ್ಕೆ ಹೆಂಗಸರು ಶುರು ಮಾಡ್ತಾಯಿದ್ರು ಆ ಕಾಲದಲ್ಲಿ. ಕೈಗಳಿಗೆರಡು ಬಳೆ ಚೆಂದ, ಮೈಗೆ ಬಟ್ಟೆ ಬರೆ ಚೆಂದ, ಹಣೆಗೆ ಒಂದು ಕುಂಕುಮ ಚೆಂದ, ತುಂಬಿದ ತಲೆಯ ಜಡೆ ಅಂದ. ತುಂಬ ಕೂದಲಿದ್ದು ಜಡೆ ಹಾಕ್ಕೊಂಡು ಹೂ ಮುಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅರ್ಥ ಇದು. ಮೈಮೇಲೆ ಜಡೆ ಇದು ಕಥೆಯುಂಟು, ನಮ್ಮ ಪುರಾಣದ ಒಳಗಂಟು. ಜಡೆಗೂ ಕೂದಲಿಗೂ ಏನು ಸಂಬಂಧ, ಪುರಾಣದಲ್ಲೂ ಇದು ಹೇಗೆ ಬಂದಿದೆ ಅಂತ ಇಲ್ಲಿ ಹೇಳ್ತಾ ಹೋಗ್ತಾರೆ. ಬಿಚ್ಚಿದ ತಲೆಯೋ ಭಯಂಕರವೋ, ಕಟ್ಟು ಜಡೆ ಬಲು ಸಿಂಗರವೋ. ರಾಮಾಯಣದ ಕಥೆಯಲ್ಲಿ ರಾವಣ ಬಂದು ಮರೆಯಲ್ಲಿ, ಹಿಡಿದನು ಸೀತೆಯ ಜಡೆ ಮುಡಿಯ, ಮಡಿದನು ರಾವಣ ಜಡೆ ಹೆಣೆ ಜಡೆಯ. ಅದೇ ಸೀತೆ ಇದ್ಲಲ್ಲ, ಸೀತೆ ಜುಟ್ಟು ಹಿಡ್ಕೊಂಡು ರಾವಣ ಎಳ್ಕೊಂಡು ಹೊಟ್ಟೋದ್ನಲ್ಲ, ಅದು ಎಲ್ರಿಗೂ ಗೊತ್ತಿರೋದು. ರಾಮಾಯಣದ ಕಥೆ ಇದಾಗತ್ತೆ. ಪಾಂಡವತ್ನಿಯ ಮುಡಿ ಎಳೆದು, ಕೌರವರು ಅಳಿದರು ಜಡೆ ಎಳೆದು, ಬಿಚ್ಚಿದ ತುರುಬನು ಹಿಡಿತಂದು, ಸತ್ತನು ಕೀಚಕ ವಧೆ ತಿಂದು. ಎಚ್ಚರ ಜಡೆ ಸರ್ಪಾಕಾರಿ, ಖಚಿತ ಬೈತಲೆಯ ಸಿರಿ. ಜಡೆ ಬಗ್ಗೆ ಎಚ್ಚರವಾಗಿರಬೇಕು ನೋಡಿ. ಈ ದ್ರೌಪದಿ ಜಡೆ ಬಿಚ್ಕೊಂಡಿದ್ದ ಅದೆಲ್ಲರಿಗೂ ಗೊತ್ತಲ್ಲ. ದುಶಾಸನ ಜಡೆ ಎಳ್ದ, ಅವ್ರದ್ದು ಕತೆ ಮುಗೀತು. ಅದೇ ಥರ ಕೀಚಕನ ಭೀಮ ಕೊಂದಾಕ್ಬಿಟ್ನಲ್ಲ, ಇದೆಲ್ಲ ಮಹಾಭಾರತದಲ್ಲಿ ಬರುವಂಥ ಕತೆ. ನೇತಾಡುವ ಜಡೆ ಒಂದಂದ, ಸುತ್ತಿದ ಜಡೆ ಇನ್ನೊಂದಂದ. ಗಂಟು ಹಾಕ್ಕೊಳ್ಳೋದು ಅದು ಸುತ್ತಿದ ಜಡೆ ಇನ್ನೊಂದಂದ. ಕಬಲಿನ ಜಡೆ ಕಿರಿಯರಿಗಂದ, 2 ಜಡೆ ಹಾಕೋತೀವಲ್ಲ ಅದು. ಬಗೆ ಬಗೆ ಜಡೆ ಬಾಲೆಗೆ ಚೆಂದ. ಅದೇ ಮಗ್ಗಿನ ಜಡೆ ಹಾಕ್ತಾರೆ, ಹೂವಿನ ಜಡೆ ಹಾಕ್ತಾರೆ, ಮುತ್ತಿನ ಜಡೆ ಹಾಕ್ತಾರೆ, ಇದೆಲ್ಲ ಚೆನ್ನಾಗಿರುತ್ತೆ. ಬೆಳೆಯಲಿ ಕೂದಲು ಸೊಂಪಾಗಿ, ತಲೆಯಲ್ಲಿ ಬಾಳಲಿ ತಂಪಾಗಿ, ತುಂಬಿದ ತಲೆ ನಿತ್ಯವೂ ಆಗಿ, ಬಿಂಬಸಿಲೀಶನ ಮುಂದಾಗಿ. ಈ ಥರ ಜಡೆ ಬಗ್ಗೆ ಒಂದು ಕವನ ಇದೆ.